ಎದ್ದೇಳಿ. ಲಿಂಗಾಯತ ಧರ್ಮ ಜಾತ್ಯಾತೀತವಾದಂತ ಧರ್ಮ, ಶರಣ ಧರ್ಮ ಜಾತ್ಯಾತೀತವಾದಂತ ಕುಲ. 770 ಜನ ಮನೆಗಡಂಗಳು, ಲಕ್ಷದ ಮೇಲೆ 96,000 ಫಾಲೋವರ್ಸ್ಗಳು. ಬಸವಣ್ಣನವರ ಜಾತ್ರೆ, ಬಸವಣ್ಣನವರ ನುಡಿ, ಬಸವಣ್ಣನವರ ಬದುಕು. ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದೆ. ಬಟ್ಟೆ ಇಟ್ಟವರಿಗೊಂದು ದೊಂದಿ ದಿಕ್ಕಾಗಿ 8 ಶತಮಾನಗಳಿಂದ ಓ ಅಧ್ಯಾತ್ಮ ಕ್ರಾಂತಿ ವೀರ, ದೇವದೇವಂದೇ ಧೀರವತಾರ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ ಬರುವುದು ವಿಶ್ವವು ನನ್ನೇ ಹಿಂದೆ ಅನ್ನತಕ್ಕಂಥ ಕಾಲ ಒಂದು ದಿವಸ ಬರುತ್ತೆ. ಇಟ್ ಇಸ್ ಟ್ರೂ, ಇಟ್ ಇಸ್ ಟ್ರೂ, ಇಟ್ ಇಸ್ ಟ್ರೂ. ಇವತ್ತು ಅದು ಕತ್ತಲೆ ಆಗಿರಬಹುದು, ಅದು ಇವತ್ತು ಜಾತಿಯ ಚೌಕಟ್ಟಿನಲ್ಲಿ ನಿಂತು ನೋಡ್ತಾ ಇರಬಹುದು. ಕೆಲವರಿಗೆ ಬಸವಣ್ಣ ಬೇಡವಾಗಿರಬಹುದು. ಸಮಾಧಾನದಿಂದ ಬಸವಣ್ಣನವರು ಬರುತ್ತಾರೆ, ಶಾಂತಿಯ ದೂತನಾಗಿ ಬಸವಣ್ಣನವರು ಬರುತ್ತಾರೆ, ಆತ್ಮೀಯರಾಗಿ ಬಸವಣ್ಣನವರು ಬರುತ್ತಾರೆ. ಒಂದು ದಿವಸ ಲಿಂಗಾಯತ ಧರ್ಮ, ಶರಣ ಧರ್ಮ ಜಾತ್ಯಾತೀತವಾಗಿ ನಿಲ್ತದ. ಮಾದಾರ ಚೆನ್ನಯ್ಯ, ದೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಕುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಸೂಳೆ ಸಂಕವ್ವ, ಸತ್ಯಕ್ಕ, ಅಫ್ಘಾನಿಸ್ತಾನದ ಸೂಫಿ ಸಂತ ಶಂಕರ ದೇವ. ಸತ್ಯಕ್ಕನ ಒಂದು ವಚನ ಒಂದು ಕಾಲದಲ್ಲಿ ನಿಲ್ತದೆ. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ. ಪರಸ್ನ ಪರಸ್ತ್ರೀ ಪರ ದೈವಗಳಿಗೆ ಎರೆಗದಿಪ್ಪುದೇ ನೇಮ. ಇದು ಕಾಣಿರಣ್ಣ ನಮ್ಮ ಜಂಬು ಜಕ್ಕೇಶ್ವರನಲ್ಲಿ ಎದ್ದೆ. ಮನೆ ಮನೆಗಳಿಂದ ಕ್ರಾಂತಿ ಪ್ರಾರಂಭವಾಗಬೇಕು. ನೀವು ಆಚರಣೆ ಇಲ್ಲದಿದ್ದರೂ ಪರವಾಗಿಲ್ಲ, ನಿಮ್ಮ ಮನೆಗಳಲ್ಲಿ ಹಲವು ದೈವದ ಕಾರ್ಯಕ್ರಮಗಳಿದ್ದರೂ ಪರವಾಗಿಲ್ಲ, ಬಸವಾಯತರಾಗಿ ಸಂಘಟಕರಾಗಬೇಕಾಗಿದೆ. ಇವತ್ತು ನಾವು ನಮ್ಮದೇ ಆದಂತ ಒಂದು ಧರ್ಮ, ನಮ್ಮದೇ ಆದಂತ ಒಂದು ಪರಂಪರೆ, ನಮ್ಮದೇ ಆದಂತ ಒಂದು ಸಂಸ್ಕೃತಿ, ನಮ್ಮದೇ ಆದಂತ ಒಂದು ಜನಾಂಗ. ಈ ನಾಡಿನಲ್ಲಿ ಇವತ್ತು ನಾವು ಬಹಳ ಹಿಂದುಳಿದು ಕುತ್ಕೊಂಡಿದ್ದೀವಿ. ಒಂದು ಕಾಲದಲ್ಲಿ ಮಠ ಇದ್ದಿದ್ದು ಬ್ರಾಹ್ಮಣರಿಗೆ ಮತ್ತು ಲಿಂಗಾಯತರಿಗೆ. ಬ್ರಾಹ್ಮಣರ ಮಠಗಳಲ್ಲಿ ಲಿಂಗಾಯತರಿಗೂ ಊಟ ಇರಲಿಲ್ಲ. ಆದರೆ ಲಿಂಗಾಯತರ ಮಠದಲ್ಲಿ ದಲಿತರಿಂದ ಹಿಡಿದು ಬ್ರಾಹ್ಮಣರಿಗೂ ನಮ್ಮ ಮಠಾಧಿಪತಿಗಳು ಭಿಕ್ಷೆಯನ್ನು ಬೇಡಿ ಅವರಿಗೆ ಶಿಕ್ಷಣವನ್ನು ಕೊಟ್ಟಿದ್ದೇವೆ. ಈ ಲಿಂಗಾಯತ ಧರ್ಮ ಬಹಳ ಶ್ರೇಷ್ಠ ಅನ್ನತಕ್ಕಂಥ ಅರಿವು ನಮ್ಮಲ್ಲೆಲ್ಲರಲ್ಲಿ ಇರಬೇಕಾಗ್ತದೆ. ಇಟ್ ಇಸ್ ಸ್ಲೋಗನ್, ಸ್ಥಾವರ ಕಳಿಗುಂಟು ಜಂಗಮ ಕಳಿ. ಬಸವಣ್ಣ ಅಂತ ಹೇಳಿದ್ರೆ ಈ ನಾಡಿನ ದೇವದೂತ. ಬಸವಣ್ಣ ಅಂತ ಹೇಳಿದ್ರೆ ಈ ಭಾರತದ ಜಾತ್ಯಾತೀತದ ಶಾಂತಿಯ ದೂತ, ಶಾಂತಿಯ ದೂತ. ಇವತ್ತು ನಮಗೆಲ್ಲರಿಗೂ ಮರೆಯಾಗಿದೆ. ಎದ್ದು ಬನ್ನಿ, ಬೀದರ್ನ ಜನತೆ ಎದ್ದೇಳಬೇಕು. ಹೆಣ್ಣು ಮಕ್ಕಳು ಮನೆ ಮನೆಗೆ ಹೋಗಿ ಕರೆದುಕೊಂಡು ಬರಬೇಕು. ಇದು ನಮ್ಮ ಧರ್ಮ, ಇದು ನಮ್ಮ ಧರ್ಮ, ಇದು ನಮ್ಮ ಆಚರಣೆ, ಇದು ನಮ್ಮ ಬಸವಣ್ಣ, ಇದು ನಮ್ಮ ಶರಣ ಸಂಸ್ಕೃತಿ. ಇದು ಬರೀ ಅಭಿಮಾನ.